ಉಡುಪಿ ನಗರದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವ ಅತ್ಯಂತ ಪವಿತ್ರ ಹಾಗೂ ಶಕ್ತಿಧಾಮ ಅಂಬಲಪಾಡಿ. ಇಲ್ಲಿನ ಪ್ರಮುಖ ಆಕರ್ಷಣೆ ಎಂದರೆ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಶ್ರೀ ಮಹಾಕಾಳಿ ಮತ್ತು ಲಕ್ಷ್ಮೀ ಜನಾರ್ದನ ದೇವಾಲಯ. ಪುರಾತನವಾದ ಜನಾರ್ದನ ದೇವಸ್ಥಾನ, ಪಕ್ಕದಲ್ಲೇ ಇರುವ ಮಹಾಕಾಳಿ ಮಂದಿರ, ಮುಂಭಾಗದ ಜನಾರ್ದನ ಪುಷ್ಕರಣಿ, ಮುಖ್ಯ ಪ್ರಾಣನ ಅವತಾರಗಳನ್ನು ಒಳಗೊಂಡಿರುವ ಆಂಜನೇಯ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇವೆಲ್ಲವೂ ಸೇರಿ ಅಂಬಲಪಾಡಿಯನ್ನು ಒಂದು ಪ್ರಮುಖ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿಸಿವೆ. ಇಲ್ಲಿ ಸುಮಾರು 6 ಅಡಿ ಎತ್ತರದ ಮಹಾಕಾಳಿ ದೇವಿಯ ಭವ್ಯವಾದ ವಿಗ್ರಹವಿದೆ. ಅಂಬಲಪಾಡಿ ಎಂಬ ಹೆಸರು ಅಂಬ ಅಂದರೆ ತಾಯಿ ಹಾಗೂ ಪಾಡಿ ಎಂದರೆ ಬೆಟ್ಟದ ತುದಿ ಎಂಬ ಪದಗಳಿಂದ ಒಡಮೂಡಿದೆ. ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆ. ಈ ಕ್ಷೇತ್ರದ ಇತಿಹಾಸ ತುಂಬಾ ವಿಶೇಷವಾಗಿದೆ. ಅಂಬಲಪಾಡಿ ಎಂದರೆ ಅಮ್ಮನ ಪಾಡಿ ಅಥವಾ ಅಮ್ಮನ ಮರ ಎಂದು ಕರೆಯಲಾಗುತ್ತದೆ. ಆರಂಭದಲ್ಲಿ ಮಹಾಕಾಳಿ ದೇವಿಯನ್ನು ಒಂದು ಶಿಲೆಯ ರೂಪದಲ್ಲಿ ಪೂಜಿಸಲಾಗುತ್ತಿತ್ತು. ಇಂದಿಗೂ ಮಹಾಕಾಳಿಯ ಮರದ ವಿಗ್ರಹದ ಜೊತೆಗೆ ಆ ಮೂಲ ಕಲ್ಲನ್ನು ಕೂಡ ಪೂಜಿಸಲಾಗುತ್ತಿದೆ. ಪುರಾಣಗಳ ಪ್ರಕಾರ ಈ ಪ್ರದೇಶದಲ್ಲಿ ಮೊದಲು ಮಹಾಕಾಳಿಯ ಆರಾಧನೆ ನಡೆಯುತ್ತಿತ್ತು. ನಂತರ ಜನಾರ್ದನ ಸ್ವಾಮಿಯು ದೇವಿಯನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದು ಭಕ್ತರನ್ನು ರಕ್ಷಿಸಲು ಇಲ್ಲಿಯೇ ನೆಲೆಸಿದರು ಎಂದು ಇತಿಹಾಸ ಹೇಳುತ್ತದೆ. ಉಡುಪಿಯ ಶ್ರೀಕೃಷ್ಣ ಪಶ್ಚಿಮಾಭಿಮುಖವಾಗಿದ್ದರೆ ಅಂಬಲಪಾಡಿಯ ಜನಾರ್ದನನು ಪೂರ್ವಾಭಿಮುಖನಾಗಿದ್ದಾನೆ. ಆತನ ಆಗ್ನೇಯ ದಿಕ್ಕಿನಲ್ಲಿ ಮಹಾಕಾಳಿಯನ್ನು ಪೂಜಿಸಲಾಗುತ್ತದೆ. ಭೂಮಿಯನ್ನು ರಕ್ಷಿಸಲು ದೇವಿ ಮೊದಲು ಇಲ್ಲಿಗೆ ಬಂದ ಕಾರಣ ಈ ಕ್ಷೇತ್ರಕ್ಕೆ ಅವಳ ಹೆಸರೇ ಶಾಶ್ವತವಾಯಿತು. ಹೀಗಾಗಿಯೇ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಪರಿಹರಿಸಿಕೊಳ್ಳಲು ಮತ್ತು ಪಾಪಗಳಿಂದ ಮುಕ್ತಿ ಪಡೆಯಲು ವಿಶೇಷವಾಗಿ ಮಹಾಕಾಳಿ ದೇವಿಯ ಮೊರೆ ಹೋಗುತ್ತಾರೆ. ಇಲ್ಲಿನ ಮತ್ತೊಂದು ಅತ್ಯಂತ ಪ್ರಮುಖ ಆಕರ್ಷಣೆ ಎಂದರೆ ದೇವಿಯ ದರ್ಶನ ಮತ್ತು ಪ್ರಶ್ನಾ ಕಾರ್ಯಕ್ರಮ. ಪ್ರತಿ ಶುಕ್ರವಾರ ಸಂಜೆ ದೇವಿಯು ಪಾತ್ರಿಯ ಮೂಲಕ ಭಕ್ತರೊಡನೆ ಮಾತನಾಡುತ್ತಾರೆ. ಜನರ ವೈಯಕ್ತಿಕ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರ ಹಾಗೂ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಇಲ್ಲಿಗೆ ಭೇಟಿ ನೀಡುವ ಭಕ್ತರು ತೀರ್ಥ ಸ್ನಾನ, ರಕ್ಷಾಯಂತ್ರ, ಕುಂಕುಮಾರ್ಚನೆ ಮತ್ತು ಮಹಾಪೂಜೆಯಂತಹ ವಿಶೇಷ ಸೇವೆಗಳಲ್ಲಿ ಭಾಗವಹಿಸಿ ಪುನೀತರಾಗಬಹುದು. ಕರಾವಳಿಯ ಪವಿತ್ರ ಕಡಲ ತೀರ ಮತ್ತು ಉಡುಪಿ ಶ್ರೀಕೃಷ್ಣ ಮಠದ ಸನಿಹದಲ್ಲೇ ಇರುವ ಈ ಕ್ಷೇತ್ರವು ಉಡುಪಿಯ ಬಸ್ ನಿಲ್ದಾಣದಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ಭೌಗೋಳಿಕವಾಗಿ ಹೇಳಬೇಕೆಂದರೆ ಉಡುಪಿ ಶ್ರೀಕೃಷ್ಣ ದೇವಾಲಯದಿಂದ ಪಶ್ಚಿಮಕ್ಕೆ ಒಂದು ಸರಳ ರೇಖೆಯನ್ನು ಹೇಳಿದ್ರೆ ಅದು ನೇರವಾಗಿ ಅಂಬಲಪಾಡಿ ಜನಾರ್ದನ ದೇವಸ್ಥಾನವನ್ನು ತಲುಪುತ್ತದೆ. ಉಡುಪಿಗೆ ಬಂದಾಗ ತಪ್ಪದೆ ಭೇಟಿ ನೀಡಬೇಕಾದ ಶಾಂತ ಮತ್ತು ಶಕ್ತಿ ಶಿಖರ ಈ ಅಂಬಲಪಾಡಿ.